ಸಾಮಾಜಿಕ ನ್ಯಾಯ ಇಸ್ಲಾಮಿನಲ್ಲಿ ಎನ್ನುವಂತಹ ಬಹಳ ಕಾಲೋಚಿತವಾದಂತಹ ಕಾಲನ್ವಯವಾದಂತಹ ವಿಷಯದ ಕುರಿತು ಚರ್ಚಿಸಲ್ಪಡುವ ಈ ವೇಳೆಯಲ್ಲಿ ಸಾಮಾಜಿಕ ನ್ಯಾಯ ಇಸ್ಲಾಮಿನಲ್ಲಿ ಎನ್ನುವಂತಹ ವಿಷಯದ ಕುರಿತು ಒಂದೆರಡು ಮಾತುಗಳನ್ನಾಡಲು ಇಚ್ಛಿಸುತ್ತೇನೆ. ಅಲ್ಲಾಹ್ ರಬ್ಬ ಸುಬ್ಹಾನಹು ವತಾಲ ಅನುಗ್ರಹಿಸಲಿ. ನಾವಿಲ್ಲಿ ಒತ್ತುಗೂಡಿದ ಹಾಗೆ ಅವನ ಸುಖ ಸೌಕರ್ಯತವಾದ ಸ್ವರ್ಗದಲ್ಲೂ ಅಲ್ಲಾಹನು ನಮ್ಮೆಲ್ಲರನ್ನು ಒತ್ತುಗೂಡಿಸಲಿ ಎಂದು ಪ್ರಥಮವಾಗಿ ಪ್ರಾರ್ಥಿಸುತ್ತಾರೆ. 1400 ವರ್ಷಗಳ ಮೊದಲು ಲೋಕನಾಯಕ ಲೋಕ ಮತ್ತು ಮೊಹಮ್ಮದ್ ಮುಸ್ತಫ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಗಳವರು ಈ ಲೋಕಕ್ಕೆ ಬರುವ ಮುಂಚಿತವಾದ ಕಾಲ. ಅನಾಚಾರ, ಅನ್ಯಾಯ, ಅನೀತಿ, ಅಧರ್ಮ ಎಣ್ಣೆ ಮನೆಗಾಗಿ ವರ್ಷಗಟ್ಟಲೆ ಯುದ್ಧ ಮಾಡುತ್ತಿದ್ದಂತಹ ಸಮುದಾಯ. ಅದಲ್ಲದೆ ಸಾಮಾಜಿಕವಾಗಿ ಅಲ್ಲಿನ ಜನರು ಕುಡಿತ ಜೋಜು ಪರಸ್ಥಿತಿ ಬಂಡಿ ವ್ಯವಹಾರದಲ್ಲಿ ತೊಡಗಿಕೊಂಡಿರುವಂತಹ ಸಮುದಾಯ. ಅದಲ್ಲದೆ ಒಂದು ಮಗು ಹೆಣ್ಣು ಮಗು ಹುಟ್ಟಿದರೆ ಅದನ್ನು ಜೀವಂತವಾಗಿ ಹೋಲುದು ಹೀಗೆ ಹತ್ತಲವಾರು ಅನುಷ್ಠಾನಗಳನ್ನು ತಮ್ಮ ಜೀವನ ಶೈಲಿಗಳನ್ನಾಗಿ ಮಾಡಿಕೊಂಡಿದ್ದಂತಹ ಸಮುದಾಯಕ್ಕಾಗಿತ್ತು ಲೋಕನಾಯಕ ಮತ್ತು ಮೊಹಮ್ಮದ್ ಮುಸ್ತಫ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಗಳರ ಆಗಮನ. ಅಂತಹ ಒಂದು ನೀಚ ಸಮುದಾಯವನ್ನು ಇಸ್ಲಾಮಿನ ಸಂಸ್ಕೃತಿಯ ಚೌಕಟ್ಟಿಗೆ ಸೆಳೆಯಲು ಕಾರಣವಾದದ್ದು ಲೋಕನಾಯಕ ಮತ್ತು ಮೊಹಮ್ಮದ್ ಮುಸ್ತಫ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಗಳರು ಆ ಸಮುದಾಯದೆಡೆಯಲ್ಲಿ ನೀಡಿದಂತಹ ಸಮಾನ ನ್ಯಾಯಗಳಾಗಿದೆ. ಇಸ್ಲಾಂ ಶಾಂತಿಯ, ಸೌಹಾರ್ದತೆಯ, ಸಹೋದರತೆಯ ಧರ್ಮ. ಇಸ್ಲಾಂ ಅನ್ನು ಶಾಂತಿಯ ಧರ್ಮ ಮಾತ್ರ ಎಂದು ವಿವರಿಸಲಾಗದು. ಒಂದು ಕೆನ್ನೆಗೆ ಹೊಡೆದರೆ ಮತ್ತೊಂದು ಕೆನ್ನೆಗೆಯನ್ನು ತೋರಿಸಬೇಕೆನ್ನುವ ಅಸಭಾವಿಕ ನಡವಳಿಕೆಯನ್ನು ಇಸ್ಲಾಂ ಒಪ್ಪದೆ. ಸಾಮಾಜಿಕ ನ್ಯಾಯಕ್ಕಾಗಿ ಇಸ್ಲಾಮಿನ ಸಾಮಾಜಿಕ ನ್ಯಾಯಕ್ಕಾಗಿ ಮನುಷ್ಯನ ಸ್ವಾಭಾವಿಕ ಆತ್ಮ ಗೌರವಕ್ಕಾಗಿ ಕುಟುಂಬ ಜೀವ ಸ್ವತ್ತುಗಳ ರಕ್ಷಣೆಗೆ ಮುಂದಾಗುವ ಇಸ್ಲಾಂ ಧರ್ಮವು ಕರೆ ನೀಡುತ್ತದೆ. ಆದರೆ ಯಾವುದೇ ರೀತಿಯಲ್ಲಿನ ಹೋರಾಟವು ನ್ಯಾಯ ಸಮ್ಮತ ರೀತಿಯಲ್ಲಿ ನಡೆಯಬೇಕು, ಇಸ್ಲಾಮಿನ ಚೌಕಟ್ಟಿನಲ್ಲಿ ದೇವಾಜ್ಞೆಯ ಪ್ರಕಾರದಲ್ಲಿ ನಡೆಯಬೇಕೆನ್ನುವ ಇಸ್ಲಾಂ ಅದೇ ಉಸಿರಿನಲ್ಲಿ ಎದುರಾಳಿಯನ್ನು ಕ್ಷಮಿಸಿ ಹೃದಯ ವೈಶಲ್ಯತೆಯನ್ನು ತೋರಿ ದೈವ ಸಂಪ್ರೀತಿ ಕಲಿಸಿಕೊಳ್ಳಲು ಕರೆ ನೀಡುತ್ತಿದೆ. ಮಾನವರೆಲ್ಲರೂ ಸಮಾನರು. ಸನ್ನಡತೆಯ ಗಂಡು, ಸನ್ನಡತೆಯ ಹೆಣ್ಣು ಇವೆರಡು ಜಾತಿಗಳನ್ನು ಸರಿದ ಲೋಕನಾಯಕ ಮತ್ತು ಮೊಹಮ್ಮದ್ ಮುಸ್ತಫ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಗಳರಿಗೆ ಮದೀನಾ ನಗರದಲ್ಲಿ ಅಭೂತಪೂರ್ವವಾದಂತಹ ಸ್ವಾಗತ ಸಿಗುತ್ತದೆ. ಕಟು ಕಪ್ಪು ತ್ವಚೆಯ ಗುಲಾಮರು ಸಮಾಜದ ಕುಲಿನ ವರ್ಗದವರೊಂದಿಗೆ ಬೆರೆತು ಸರಿ ಸಮಾನರಾಗಿ ಬಾಳುತ್ತಿದ್ದರು. ನಮಾಜಿನ ಸಮಯಕ್ಕೆ ನೀಡುವಂತಹ ಕರೆ ಅಜಾನ್ ಪ್ರಪ್ರಥಮವಾಗಿ ಭಾರತದ ಮೇಲೆ ನಿಂತು ನೀಡಿದ್ದು ಗುಲಾಮ ಬಿಲಾಲ್. ಈ ಸಮಾನತೆಯ ಮೋಹಕ ಆಚರಿಸಲು ವಿಶ್ವಾದ್ಯಂತ ತಂಡ ತಂಡಾಗಿ ಜನ ಇಸ್ಲಾಮಿಗೆ ಶರಣಾಗುವಂತೆ ಮಾಡಿತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಗಳರ ಬಳಿಗೆ ಕಳ್ಳತನದ ದುರಂತ ಬರುತ್ತದೆ. ಓರ್ವ ಉನ್ನತ ಜನಾಂಗಕ್ಕೆ ಸೇರಿದಂತಹ ಮಹಿಳೆ ಸಹಜವಾಗಿ ಆ ಜನಾಂಗದಲ್ಲಿ ಅದು ಚರ್ಚೆಗೀಡಾಗುತ್ತದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಗಳರ ಬಳಿಗೆ ಆ ಮಹಿಳೆಯ ತರ ಶಿಫಾರಸು ಮಾಡಲೆಂದು ಓರ್ವ ಪ್ರವಾದಿ ಪರಿಚಯಿಸಲೊಬ್ಬರನ್ನು ಕಳಿಸಿಕೊಡಲೆಂದು ತೀರ್ಮಾನವಾಗುತ್ತದೆ. ಲೋಕನಾಯಕ ಲೋಕದ ಮತ್ತು ಮೊಹಮ್ಮದ್ ಮುಸ್ತಫ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಗಳರು ಆ ಶಿಫಾರಸು ಪ್ರಯತ್ನವನ್ನು ತೀವ್ರವಾಗಿ ಖಂಡಿಸುತ್ತಾರೆ ಮತ್ತು ಅಶಾಂತಿಗೆ ಮೂಲ ಕಾರಣ ನ್ಯಾಯ ನಿರಾಕರಣೆ. ಅಂದಿನ ಕಾಲದಲ್ಲಿ ತಪ್ಪಿಸಲು ಪ್ರಭಾವಿತ ವ್ಯಕ್ತಿಯಾದರೆ ಅವರನ್ನು ಹಾಗೆ ಬಿಡುತ್ತಿದ್ದರು ಮತ್ತು ಒಬ್ಬ ಕಡು ಬಡವನಾದರೆ ಅವನನ್ನು ಕಠಿಣವಾಗಿ ಶಿಕ್ಷಿಸಲಾಗುತ್ತಿತ್ತು. ತನ್ನ ಮಗಳು ಫಾತಿಮಾ ಕತ್ತರೊಬ್ಬನ ಸರಿ ನಾನು ಅವನಿಗೆ ಕಠಿಣ ಶಿಕ್ಷೆಯನ್ನು ನೀಡುತ್ತೇನೆಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಗಳರು ಸಾರುತ್ತಾರೆ. ಈ ಮೂಲಕ ನ್ಯಾಯ ಎಲ್ಲರಿಗೂ ಸಮಾನ, ಅದರಲ್ಲಿ ಶ್ರೀಮಂತ ಬಡವ ಯಹೂದಿ ಮುಸ್ಲಿಂ ಎಂಬ ಭೇದ ಭಾವವಿಲ್ಲ ಎಂಬ ಪ್ರಬಲ ಸಂದೇಶವನ್ನು ಲೋಕನಾಯಕ ಮತ್ತು ಮೊಹಮ್ಮದ್ ಮುಸ್ತಫ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಗಳರು ಈ ಮೂಲಕ ಸಾರುತ್ತಾರೆ. ಇಸ್ಲಾಂ ಅನ್ನು ಕುರುಬಾನ್ ಮತ್ತು ಪ್ರಭಾತಿಯವರ ಚರ್ಯೆಯ ಮೂಲಕ ಅಳೆಯುವುದಾದರೆ ಅಲ್ಲೊಂದು ಶಾಂತಿಯ ಅನುಭವ ನಮಗೆ ಸಿಗುತ್ತದೆ. ಸದಾ ಜಗಳವಾಗುತ್ತಿದ್ದ, ಸದಾ ಯುದ್ಧದಲ್ಲಿ ನಿರತವಾಗುತ್ತಿದ್ದಂತಹ ಸಮುದಾಯವನ್ನು ಲೋಕನಾಯಕ ಮತ್ತು ಮೊಹಮ್ಮದ್ ಮುಸ್ತಫ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಗಳರು ಬದಲಾಯಿಸಿದ್ದು ಕಡಕದ ಮೂಲಕಗಳು, ವಿಘ್ನಶಮಗಳ ಸಹಾಯದ ಮೂಲಕಗಳು ಅಥವಾ ತನ್ನ ತೋಳ್ಮಲಗಳ ಮೂಲಕಗಳು ಅಲ್ಲ. ಅಂತಹ ಸಮುದಾಯವನ್ನು ಲೋಕನಾಯಕ ಮತ್ತು ಮೊಹಮ್ಮದ್ ಮುಸ್ತಫ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಗಳರು ಬದಲಾಯಿಸಿದ್ದು ಆ ಸಮುದಾಯದಲ್ಲಿ ನೀಡಿದ ಸಮಾನ ನ್ಯಾಯಗಳ ಪ್ರತಿಪಾದನೆಯ ಮೂಲಕವಾಗಿದೆ. ಸ್ತ್ರೀಯರಿಗೆ ಸ್ವಾತಂತ್ರ್ಯವಿಲ್ಲ ಎಂದು ಹೇಳುವ ಮುಸ್ಲಿಂ ಟೀಕೆಗಾರರಿಗೆ ಮುಸ್ಲಿಂ ಸಮುದಾಯ ಉತ್ತರ ನೀಡಿದೆ. ಇಂದು ವಿಶ್ವಾದ್ಯಂತ 5 ರಾಷ್ಟ್ರಗಳಲ್ಲಿ ಮುಸ್ಲಿಂ ಮಹಿಳಾ ಪ್ರಧಾನಮಂತ್ರಿಗಳಾಗಿ ಸೇವೆ ಸಲ್ಲಿಸಿದರೆ ಇಸ್ಲಾಂ ಧರ್ಮವು ಮಹಿಳೆಯರಿಗೆ ನೀಡಿದ ಸ್ಥಾನಮಾನ ಎಷ್ಟರವರೆಗೆ ಎಂಬುದು ನಿಮಗೆ ಅರಿವಾಗುತ್ತದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಗಳರ ಅಲ್ಲಾಹನ ರಸೂಲರು ಭೂಮಿಯನ್ನು ತೋರಿಸುತ್ತಾ ಹೇಳುತ್ತಾರೆ, ಈ ಭೂಮಿಯೊಂದಿಗೆ ನೀನು ಕರುಣೆ ತೋರು. ಆ ಭೂಮಿಯೊಂದಿಗೆ ನೀನು ಕರುಣೆ ತೋರು. ಆ ಭೂಮಿ ನಿನ್ನ ತಾಯಿಯಿಂದಾಗಿದೆ. ಅಲ್ಲಾಹನ ರಸೂಲರು ಅವರ ಪರ್ವತಕ್ಕೆ ಕೈ ತೋರಿಸುತ್ತಾ ಅಲ್ಲಾಹನ ರಸೂಲರು ಹೇಳುತ್ತಾರೆ, ಆ ಸಹಜಬಲು ಯಹಿಬ್ಬುಹು, ಆ ಪರ್ವತವು ನಿನ್ನನ್ನು ಪ್ರೀತಿಸುತ್ತದೆ, ಆ ಪರ್ವತವು ನಮ್ಮನ್ನು ಪ್ರೀತಿಸುತ್ತದೆ, ನಾನು ಆ ಪರ್ವತವನ್ನು ಪ್ರೀತಿಸುತ್ತೇನೆ ಎಂದಾಗಿದೆ.
ಅಲ್ಲಾಹನ ರಸೂಲರು ಹೇಳೋದು ಇಲ್ಲಮ್ ಯಅದಿ ಇಲ್ಲಮ್ ಯಅದಿ ಫಮನ್ ಯಅದಿ ಎಂದು ಅಲ್ಲಾಹನ ರಸೂಲರು ಹೇಳಿದ ನಾನು ನ್ಯಾಯ ಪಾಲಿಸದಿದ್ದರೆ ಇನ್ಯಾರು ಇಲ್ಲಿ ನ್ಯಾಯ ಪಾಲಿಸಲಿಕ್ಕಿದೆ ಅಂತ ಹೇಳಿದ ಅಲ್ಲಾಹನ ರಸೂಲರ ಅನ್ಯಾಯಿಗಳಾದಂತಹ ನಾವು ಅಕ್ರಮಿಯಾದ ಆಡಳಿತಗಾರನೆದರು ನ್ಯಾಯಕ್ಕಾಗಿ ಹಕ್ಕಿಗಾಗಿ ಎತ್ತುವ ಒಂದು ಮಾತಿಗೂ ಕೂಡ ಜಿಹಾದಿನ ಪ್ರತಿಫಲದೆ ಇದೆ ಎಂದು ಹೇಳಿದ ಲೋಕನಾಯಕ ಮತ್ತು ಮಹಮ್ಮದ್